ಲೇ ಭ್ರಷ್ಟ ಮುಂಡೆ ಗಂಡ ಎಲೆ ಅದು ಮಳೆ ಸ್ವಲ್ಪ ತಾಳಲೇ ಭಾಂಡ ದೈತ್ಯನೇ. ಅಲಲಲಲಲಲಲಲ. ಭಂಡಪ್ಪನ ದೇವಿಯೇ. ಲೇ ಅದ ಮನೆ ಇಂಥ ಹಮ್ಮಿನ ಮಾತು ಯಾತಕ್ಕೆ ಆಡ್ತಿರ್ಬೇಕು? ಆ ಈ ವೀರ ಪರಾಕ್ರಮಿಯಾದ ಚಂಡಾಸ್ತ್ರ ದೈತ್ಯನಿಗೆ ಆ ದೇವತೆಗಳು ಈಡಾಗಲಿಲ್ಲ. ನಿನ್ನಂತ ಪ್ರಶ್ನೆ ಹೆಣ್ಣು ಎಲ್ಲಿಗೆ ಈಡೇನು? ಆ ಅಲಲಲಲಲಲಲ. ಎಲೆ ಹೇಸಿ ಹೆಣ್ಣೆ. ಲೇ ಅದ ಮನೆ ಒಮ್ಮನೆ ನನ್ನನ್ನು ಕಾಳಿಗೆರಿಸಿ ಸಿಟ್ಟಿಗೆ ತರಿಸಬೇಡ. ಆ ಸುತ್ತ ಕಾಳಗದಲ್ಲಿ ಸಿಲುಕಿ ಪ್ರಾಣ ಕೊಡೋದಕ್ಕಿಂತ ಜೀವದಿಂದ ಉಳಿದು ನಮ್ಮ ಸ್ತಂಭ ಮಹಾರಾಜರ ಮಡಿದಿಯಾಗಿರು. ಆ ಇಲ್ಲದಿದ್ದರೆ ಕೂಡ ಯುದ್ಧವನ್ನು ಮಾಡಿ ನೋಡು ನಾರಿ. ಲೇ ಕಳ್ಳ ರಕ್ಕಸನೆ ಮಳೆ ತೊಕ್ಕೆರಿದ ರಕ್ಕಸರಿಗೆ ಕೇಡಗಾಲ ಬರಲು ಪ್ರಲಯದಂತೆ ಕಾಡ ಕಿತ್ತಿಗೆ ಬೀಳುವ ಪತಂಗದ ಹುಳದಂತೆ ಶಪ್ಪ ಬಿಸಲೋಳ ಬಿದ್ದ ಮೀನಿನಂತೆ ಈ ಕ್ಷಣದಲ್ಲಿ ನೀನು ಮೈ ಉಬ್ಬಿ ಶಪ್ಪ ಹಕ್ಕಿನಿಂದ ಅಧರ್ಮಗಳನ್ನು ಆಚರಿಸಿ ಆ ಕುಲ್ಲ ಶುಂಭನ ಮಾತು ಕೇಳಿ ಕ್ರೂರ ಕಾರ್ಯ ಮಾಡಿದ್ದಕ್ಕೆ ಶಪ್ಪ ಈ ವೇಳೆಯಲ್ಲಿ ನಿನ್ನ ಫಣಿ ಅಕ್ಷರಗಳನ್ನು ಅಳುಕಿಸಿಬಿಡುವೆನು. ಈ ಕಾಲಿಯ ಮಹಿಮೆಯನ್ನು ತೋರಿಸುವೆನು. ಕಾಲ ಭೈರವಿ ಆದ ನನಗೆ ಎಂತ ಸೊಕ್ಕಿನ ಶಬ್ದಗಳನ್ನು ಬಗಳವಿ ಆ ನಾಯಿ. ಶಪ್ಪ ಏ ನಾಯಿ, ಈ ನನ್ನ ಶಸ್ತ್ರದಿಂದ ನಿನ್ನ ಶಿರವನ್ನು ಕಡಿದು ನಿನ್ನ ದೇಹದ ಛದ್ರ ಛದ್ರ ಭಾಗ ಮಾಡಿ ದೇವೇಂದ್ರ ರಾಜ್ಯ ದರ್ಬಾರಕ್ಕೆ ತೋಣ ಕಟ್ಟುವೆನೋ ಮೂರ್ಖ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು ಭ್ರಷ್ಟ ಮಾಡುವೆನು ನಿನ್ನ ನಷ್ಟ. ಮಾಡಿ ನೋಡುದು ನಾರಿ. ಅದ ಮಾಡದನೆಲ್ಲ ಒತ್ತವನಾಗು. ಯುದ್ಧವನ್ನು ಮಾಡಿ ಹತನಾದನು. ಇವನ ಶವವನ್ನು ತುಂಡು ತುಂಡು ಮಾಡಿ ನಾಯಿ ನರಿಗಳೇ ಹಚ್ಚುವಂತವನಾಗ ಮತ್ತೆ ಇವನು ಸತ್ತ ಸುದ್ದಿಯನ್ನು ಆ ಒಂಬ ಶುಂಭನಿಗೆ ತಿಳಿಸುವಂತವನಾಗ ಸಾರಥಿ ಅತಿ ಜಾಗೃತಿ. ಹೆಂಗಸನಂದ ಕೈ ಕೈದರೆ ಬಹು ಸೊಕ್ಕಿನಿಂದ ಮಾತಾಡಿದ್ರಿ. ಎನ್ನ ಕೈಯನ್ನು ಖಡ್ಗದಿಂದ ನಿನ್ನ ಶಿರವನ್ನು ಕತ್ತರಿಸಿ ಬಿಡುವೆನು. ಹಾಗೆ ನಮ್ಮ ಸುಮ್ಮ ಮಹಾರಾಜರ ಬಳಿಗೆ ಒಯ್ದು ಬಿಡುವೆನು. ಇಲ್ಲದಿದ್ದರೆ ಮುಂದಾದರೂ ನನ್ನ ನಾಮ ಪಡೆದುಕೊಂಡು ಸ್ವಾರ್ಥಕ್ಕವೇನು. ಮಾನಹೀನನೇ ಶಾಪ ನಿನ್ನಂತ ವಿರಾದಿ ವೀರರನ್ನು ಯಾವಾಗಲೂ ಮಣ್ಣ ಗುಡಿಸುವ ಶಕ್ತಿಯು ಈ ದೇವಿಯಲ್ಲಿ ನೋಡು ನೋಡು ವೀರ ಸಮರ್ಥಳಾದ ಈ ಅವತಾರವನ್ನು. ಜಗತ್ತುಳಾದ ನನಗೆ ನಿಮ್ಮಂತ ಕುಳ್ಳ ರಕ್ಕಸರ ಭಯವೇ ಈ ನಿಮ್ಮ ಪಾಪವೇ ನಿಮಗೆ ವಿಧಿಯಾಗಿ ಬಂದಿರುವುದು. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು ಕಷ್ಟ ನಿನ್ನನ್ನು ಮಾಡುವೆನು ನಷ್ಟ. ಹರಿಹರ ಬ್ರಹ್ಮನಿಗೆ ಕೂಡ ಆಗದು. ನಿನ್ನಂತ
ಭ್ರಷ್ಟ ಹೆಂಗಸನಿಂದ ಏನಾಗುವುದು ಎನ್ನ ಕೈಯನ್ನು ಖಡ್ಗದಿಂದ ನಿನ್ನ ಹತ್ತು ತೋಳಗಳಲ್ಲಿ ಕತ್ತರಿಸಿ ಬಿಡುವೆನು. ಬಿಡವಾಗಿ ನಮ್ಮ ಸುಮ್ಮ ಮಹಾರಾಜರ ಬಳಿಗೆ ಒಯ್ದು ಬಿಡುವೆನು. ಇಲ್ಲದಿದ್ದರೆ ಮುಂದೆ ಹತ್ತಿರದಿಂದ ನಾಮ ಪಟ್ಟುಕೊಂಡು ಸ್ವಾರ್ಥಕವೇನು ತಡ ಮಾಡಬೇದ್ದಕ್ಕಿಲ್ಲ ಭ್ರಷ್ಟ ಮುಂದೆ ನನ್ನ ಚೌರ ನೀನೇನ ಕಂಡೆ. ರಂಗಸನೆಂದರೆ ನಾನು ಯಾರೆಂಬುದನ್ನು ಕಣ್ಣು ತೆರೆದು ನೋಡು. ಶಾಬಾಷ್. ಕೋಪಕ್ಕೆ ಒಳಗಾಗಿ ಬಾಯಿಗೆ ಬಂದಂತ ಬಗಳಬೇಡ. ಆದಿ ಅನಾದಿ ಪರದೇವಿ ಎಂದು ಮರೆತು ಎಂದೊಡನೆ ಯುದ್ಧವನ್ನು ಮಾಡಲಿಕ್ಕೆ ಬಂದಿರುವೆಯ. ಶಾಬಾಷ್. ಈ ಕ್ಷಣದಲ್ಲಿ ಜಂಬುತನದ ಮಾತನಾಡುತ್ತಾ ಹೊತ್ತ ಕಳೆಯಬೇಡ. ತಡ ಮಾಡದ ಯುದ್ಧಕ್ಕೆ ನಿಲ್ಲು, ಭ್ರಷ್ಟ ಮಾಡುವೆನು ನಿನ್ನ ನಷ್ಟ. ಹುಡುಗ ದೇವಿಯೇ ಮೇಲೆ ನನ್ನ ಕಣ್ಣೆ ಸತ್ತು ಹೋದನು. ಹೋದ್ರಿ ಇವನು ಸತ್ತ ಸುದ್ದಿಯನ್ನು ಆ ಹೊಂಬ ಶುಂಭನಿಗೆ ತಿಳಿಸುವಂತ ನಾವು ಹಾ ಭಾರತಿ ಅತಿ ಜಾಗೃತಿ ತಿಳಿಸ್ತಾರೆ ತಾಯಿ.